ತಪ್ಪುವಾಗಿ ನಿನ್ನ ಹೆಸರು ಹೇಳಿಬಿಡ್ತಾನಾ? ಇರಬಹುದು ಅಜ್ಜಿ, ಆದ್ರೆ ಸದ್ಯಕ್ಕೆ ಆ ಶಾಂತನು ಧರ್ಮಾಧಿಕಾರಿ ಪಟ್ಟದ ವಿಷಯದ ಬಗ್ಗೆ ಯೋಚನೆ ಮಾಡಲ್ಲ ಅಂತ ಅನ್ಸುತ್ತೆ. ಯಾಕೆಂದ್ರೆ ಅವನಿಗೆ ಅವತ್ತಾಗಿರೋ ಅವಮಾನ ಇನ್ನೂ ಮನಸಲ್ಲೇ ಇರುತ್ತೆ. ರಾಜು ಹೇಳಿದ ಹಾಗೆ ಮತ್ತೆ ಅವನಿಗೆ ಅವಮಾನ ಆಗಿಬಿಡುತ್ತೋ ಅನ್ನೋ ಭಯಕ್ಕೆ ನನ್ನ ಹೆಸರು ಹೇಳಿರಬಹುದು. ನನಗೆ ಈ ಗಲಾಟೆ ಬಗ್ಗೆನೇ ಅನುಮಾನ ರಾಧಿಕ. ಯಾಕೆ ಇದನ್ನೆಲ್ಲ ಶಾಂತನೋನೇ ಮಾಡಿಸಿರಬಾರದು? ನನಗೂ ಹಾಗೆ ಅನ್ಸ್ತಿದೆ. ಅದಕ್ಕೆ ಧರ್ಮಾಧಿಕಾರಿ ಆಗೋದಕ್ಕೆ ಎಂತ ಕೆಲಸ ಮಾಡೋದಕ್ಕೂ ಏಸ್ತೆ ಇರುವಂತ ವ್ಯಕ್ತಿ ಅವನು. ಅವನು ಈ ಕೆಲಸ ಮಾಡೋದಕ್ಕೆ ಯಾರಾದರೂ ಅವನಿಗೆ ಸಹಾಯ ಮಾಡ್ತಿದಾರಾ? ಚಚ್ಚ ಅಂತೋರ್ ಯಾರು ಈ ಮನೆಯಲ್ಲಿ ಇಲ್ಲ ಅನ್ಕೋತೀನಿ ಅಜ್ಜಿ. ಒಂದ ವೇಳೆ ಅವನೇ ಈ ಕೆಲಸ ಮಾಡ್ತಿರೋದಾದ್ರೆ ಸಾಯೋವರೆಗೂ ಕಂಬಿ ಎಣಿಸೋ ಹಾಗೆ ಮಾಡೋಣ ಬಿಡಿ. ರಾಜು, ಬಂದವರು ಯಾರು ನಾಟಕ ಮಾಡ್ತಿದ್ದಾರೆ ಅಂತ ನನಗೆ ಅನಿಸ್ಲಿಲ್ಲ. ಬೆಂಕಿ ಹಾಕಿದವರು ಬೇರೆ ಯಾರೋ ಇದ್ದಾರೆ. ಅವರು ಯಾರು ಅಂತ ಗೊತ್ತಾದ್ರೆ ಮುಂದೆ ಏನು ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಬಹುದು. ತುಂಬಾ ವಿಷಯ ಹೇಳ್ತಾ ಇರ್ತೀನಿ. ಯಾವ ವಿಷಯ? ತಮಾಷೆ ಸಾಕು ಶಾಂತನು. ರಾಧಿಕಾ ತೀರ್ಪು ಹೇಳೋದಕ್ಕೆ ನೀನು ವಕಾಲತ್ ವಹಿಸ್ಕೊಂಡಿದ್ದು ನಿಜಾನಾ? ಆ ಮನೆಯವರೆಲ್ಲ ಬುದ್ಧಿ ಇಲ್ದವರು ಅಂತ ಆಡ್ಕೊಂಡು ನಗ್ತಿದ್ವಿ. ಇವತ್ ನೀನ್ ಮಾಡಿದ್ದೇನು? ನಾನು ಏನೇ ಮಾಡಿದ್ರು ಸರಿಯಾಗಿಯೇ ಮಾಡ್ತೀನಿ ಅನ್ನೋ ನಂಬಿಕೆ ನಿಮ್ಗಿಲ್ವಾ ಅಮ್ಮ? ಇತ್ತು, ಆದ್ರೆ ಇವತ್ ಹೊರಟೋಯ್ತು. ಆ ಪ್ರದೀಪನ ಸವಾಸ ಮಾಡಿ ನೀನು ಬದಲಾಗಿ ಹೋಗಿದ್ಯಾ ಅನಿಸ್ತಿದೆ. ಪ್ರದೀಪ ನನ್ನ ಸವಾಸ ಮಾಡಿ ಬದಲಾಗಿದನಮ್ಮ. ಅವನೊಂತರ ನಾನು ಹೇಳ್ದ ಕೇಳೋ ಕುರಿ ಇದ್ದ ಹಾಗೆ. ಆ ಅಪ್ಪ ಮಗ ಇಬ್ರು ನರಿ ಬುದ್ಧಿಯವರು, ಯಾವಾಗ ಬದಲಾಗ್ತಾರೆ ಅಂತ ಹೇಳೋದಿಕ್ಕೆ ಆಗೋದಿಲ್ಲ. ಎಲ್ಲ ನಾವು ಅನ್ಕೊಂಡ ಹಾಗೆ ಆಗೋದಿಲ್ಲ ಶಾಂತನು. ಅದನ್ನ ಬಿಡು, ನೀನು ರಾಧಿಕಾ ಪರವಾಗಿ ವಾದಿಸಿದ್ ಯಾಕೆ? ಅಮ್ಮ, ಈಗಾಗಲೇ ಗಂಡನ ಕಳ್ಕೊಳ್ಳೋ ಹಾಗೆ ಮಾಡಿದೀನಿ. ಹುಚ್ಚಿ ಅಂತ ಡಂಗುರ ಸಾರಿ ಇಡೀ ಊರಿಗೆಲ್ಲ ಹೇಳಿದೀನಿ. ಒಂದು ಹೆಣ್ಣಿಗೆ ಇನ್ನೂ ಎಷ್ಟು ನೋವು ಕೊಡೋಕ್ಕಾಗುತ್ತಮ್ಮ? ಪಾಪ ತನ್ನ ಗಂಡ ಕೂತ್ಕೊಳ್ಳೋ ಜಾಗದಲ್ಲಿ ಕೂತ್ಕೊಂಡು ತೀರ್ಪು ಹೇಳಿ ಅವಳು ದುಃಖ ಕಡಿಮೆ ಮಾಡ್ಕೊಳ್ಳಿ ಅಂತ ಹೀಗೆ ಮಾಡಿದೆ. ಅಮ್ಮ, ಎಷ್ಟು ಅಂತ ಕಾಟ ಕೊಡೋದು? ಅವಳು ನೋಡಿದ್ರೆ ಪಾಪ ಅನ್ಸುತ್ತೆ. ಹೆಣ್ಣು ಕುಲವನ್ನು ಉದ್ಧಾರ ಮಾಡೋದಕ್ಕಿಂತ ಬಂದಿರೋ ಸಾಧ್ವಿ ಅವಳು. ಅವಳನ್ನ ಎದುರು ಹಾಕೊಂಡು ನಾವು ಬದುಕಕ್ಕಾಗುತ್ತಾ? ಏನಮ್ಮ ನೀವು, ನಾನು ಏನೇ ಮಾಡಿದ್ರು ಅದು ಹಿಂದೆ ಒಂದು ಕಾರಣ ಇರುತ್ತೆ ಅಂತ ನಿಮ್ಗೆ ಗೊತ್ತಿಲ್ವಾ? ಆ ದಡ್ಡ ರಾಧಿಕಾನ ಪೀಠದ ಮೇಲೆ ಕೂಡಿಸಿದ್ರೆ ಮತ್ತೆ ಅವಳನ್ನ ಕೆಳಗಿಳಿಸೋದು ತುಂಬಾ ಕಷ್ಟ ಶಾಂತನು. ರಾಧಿಕಾನ ಪೀಠದ ಮೇಲೆ ಕೂರದೇ ಇರುವಾಗ ಮಾಡೋದು ತುಂಬಾ ಸುಲಭ. ಅಂದ್ರೆ ರಾಧಿಕಾ ಪೀಠದ ಹತ್ರ ಹೋಗೋದೇ ಇಲ್ವಾ? ಎಸ್, ಅವಳು ಅಲ್ಲಿಗೆ ಹೋಗೋ ಅವಕಾಶನ ಅವಳು ಮನೆಯಿಂದ ಹೊರಗೋಗಕ್ ಮುಂಚೆನೆ ಹೊಸಕಾಗ್ತೀನಿ ನೋಡ್ತಾ ಇರಿ. ಏನ್ ಪ್ಲಾನ್ ಮಾಡಿದ್ಯಾ ಶಾಂತನು, ನನಗೂ ಹೇಳು. ಅಮ್ಮ, ಇದು ನಾನು ವಿಶಾಖ ಮಾಡಿದ ಹಳೆ ಪ್ಲಾನ್ ಅಮ್ಮ, ಇವತ್ತು ವರ್ಕೌಟ್ ಆಗ್ತಾ ಇದೆ. ಅದೇನು ಅಂದ್ರೆ, ಹೇಗಿದೆ ನಿಮ್ಮ ಮಗನ ಮಾಸ್ಟರ್ ಮೈಂಡ್?
सामान्य तले अल्लम्मा हगता नन्न बेन्नन्न नाने तट्कोतीनि अन्कोबेडि मनुष्य प्रॉब्लम बंदाग बगेहरिसिकोबेकु इल्ल अंद्रे अल्लिंद ओडि होगबेकु समस्येन तलेलिट्कोंडु कोरगबारदम्मा ಈಗ ನನ್ನ ಮುಂದೆ ಇರೋ ರಾಧಿಕಾ ಅನ್ನ ಸಮಸ್ಯೆನ ಬಗೆಹರಿಸಿಕೊಳ್ಳೋದಕ್ಕೆ ನಾನು ಈ ಮಾಸ್ಟರ್ ಪ್ಲಾನ್ ಮಾಡಿದ್ದು ಲಕ್ಷ ಕೊಬ್ಬರಿಗೆ ಮಾತ್ರ ಇಂತ ಬ್ರೈನ್ ಇರೋದು ಏನಂತೀರಾ ನೀನು ಲಕ್ಷ ಕೊಬ್ಬ ಅಲ್ಲ ಕೋಟಿ ಕೊಬ್ಬ ಈ ಪ್ಲಾನ್ ಅಲ್ಲ ನೀ ನನಗೆ ಯಾಕೆ ಹೇಳಲಿಲ್ಲ ನಿಮ್ಮ ಮುಖದಲ್ಲಿ ಸ್ವಲ್ಪ ಗಾಬರಿ ನೋಡೋಣ ಅಂತ ಆಸೆ ಆಗಿತ್ತು ಅದಕ್ಕೆ ಹೇಳಿಲ್ಲ ಹಾಗಾದ್ರೆ ರಾಧಿಕಾಗೆ ನಾಳೆ ಇನ್ನೊಂದು ಶಾಕ್ ಇದೆ ಅಂತ ಆಯ್ತು ಪಾಪ ಕಣ ಶಾಕ್ ಮೇಲೆ ಶಾಕ್ ಕೊಡ್ತಾ ಹೋದ್ರೆ ಹೇಗೆ ತಡ್ಕೋತಾಳೆ ಅಮ್ಮ ಆಮೇಲೆ ಏನಾದರೂ ಅವಳು ನಂಬಿರೋ ಕೃಷ್ಣ ನಮಗೆ ಶಾಪ ಕೊಟ್ಬಿಟ್ರೆ ದೊಡ್ಡ ದೊಡ್ಡ ಸಿಕಾಮಣಿಗಳು ನೀವು ನಿಮ್ಮನ್ನ ಕಟ್ಕೊಂಡು ನಾನು ಇನ್ನು ಈ ಫೀಲ್ಡ್ ಅಲ್ಲಿ ಇದ್ದನಲ್ಲ ನನಗೆ ಅವಾರ್ಡ್ ಕೊಡಬೇಕು ಶ್ರೀ ಕತೆ ಏನಾಯ್ತು ಪಾರ್ಥ ಅಂತ ಹೆಸರು ಇಟ್ಕೊಂಡು ಆ ಶ್ರೀನ ವರ್ದಾಕ್ತಿನಿ ಅಂತ ಓದ ಪಾರ್ಥನ ಕತೆ ಏನಾಯ್ತು ಅಂತ ನೋಡ್ಕೊಂಡು ಬಂದ್ರು ಅಂದ್ರೆ ನನ್ನ ಮುಂದೆ ಬಾಲ ಅಲ್ಲಿಸ್ಕೊಂಡು ನಿಂತಿದ್ದೀರಾ ನಿಮ್ಮನ್ನ ಸಾಕೋದಕ್ಕಿಂತ ಒಂದಿಷ್ಟು ಜಾತಿ ನಾಯಿಗಳನ್ನ ಸಾಕಿದ್ರೆ ನನಗೆ ಸಹಾಯ ಆಗಿರೋದು ಹಾಸ್ಪಿಟಲ್ ಗೆ ಹೋಗಿ ನೋಡ್ಕೊಂಡು ಬಂದ್ರು ಅಂದ್ರೆ ಅಲ್ಲಿ ಪಂಡಿತ್ ಜನ ಇದ್ದಾರೆ ನಮಗೆ ಎದುರಿಕೆ ಆಗುತ್ತೆ ಅಂತ ಇಲ್ಲಿ ಬಂದು ನಿಂತಿದ್ದೀರಲ್ಲ ಆ ಪಾರ್ಥನಿಗೆ ಫೋನ್ ಹಚ್ಚಿರೋ ಅಣ್ಣ ಕರೆನ್ಸಿ ಇಲ್ಲ ಅಣ್ಣ ಮಿಸ್ ಕಾಲ್ ಕೊಟ್ಟಿದ್ದೇನೆ ಈಗ ತಾನೆ ಬಂದು ಬಿಡ್ತಾರೆ ಅಣ್ಣ ಅವನ ಗ್ಯಾರಂಟಿ ಶೀನ ಮುಗಿಸಿರ್ತಾನೆ ಅಣ್ಣ ಹೌದು ಅಣ್ಣ ಪಾರ್ಥ ಸಕ್ಕ ಧೈರ್ಯವಂತ ಅಣ್ಣ ಕೆಲಸ ಮಾಡಿರ್ತಾನೆ ಹಂಗಂತೀರಾ ಪಂಡಿತ್ ಗೆ ಮೊದಲೇ ಒಂದು ಕಾಲ್ ಇಲ್ಲ ಇನ್ನು ಶ್ರೀನು ಹೋಗಿಬಿಟ್ರೆ ಒಂದು ಕೈ ಲ್ಯಾಪ್ಸ್ ಆದಾಗಿ ಆಮೇಲೆ ಪಂಡಿತ್ ಉಸಿರಾಡೋದೇ ಕಷ್ಟ ಇನ್ನು ಅಣ್ಣ ಇನ್ನು ಮುಂದೆ ಕರಾಳಿಯಲ್ಲಿ ಹಿಂದೆ ದರ್ಬಾರ್ ಅಣ್ಣ ಅಣ್ಣ ಒಂದು ಊರಿಗೆ ಒಬ್ಬನೇ ರಾಜ ಇರಬೇಕು ಅಂತ ಹೇಳ್ತಾ ಇದ್ದಲ್ಲ ಅಣ್ಣ ಈಗ ಮಾತು ನಿಜ ಆಗಿದೆ ಈ ಕರಾವಳಿಗೆ ನೀವೇ ರಾಜ ಅಣ್ಣ ಅಣ್ಣ ಶ್ರೀ ಹೋದ್ಮೇಲೆ ನಿಮ್ಮ ಎದುರು ನಿಂತ್ಕೊಳ್ಳೋ ಶಕ್ತಿ ಯಾರಿಗಿಲ್ಲ ಅಣ್ಣ ಏನೋ ಪಾರ್ಥ ನೀನು ಹೋಗಿರೋ ಸ್ಪೀಡ್ಗಿಂತ ಬಂದಿರೋ ಸ್ಪೀಡೇ ಜೋರಾಗಿದೆ ಓದ ಕೆಲಸ ಆಯ್ತಾ ಕೇಳ್ತಿದ್ರಲ್ಲ ಅಣ್ಣ ಪಾರ್ಥ ಸುಮ್ಮನೆ ನೋಡ್ರೆ ಕೆಲಸ ಮಾಡ್ಕ ಬಂದಿರ್ತಾನೆ ಹೌದಾ ಪಾರ್ಥ ಶ್ರೀ ಸತ್ತೋದ ತಾನೆ ಹೋಗಿದ ಕೆಲಸ ಆಗಲಿಲ್ಲ ಅಣ್ಣ ಜಸ್ಟ್ ಅಲ್ಲಿ ಮಿಸ್ ಆಗ್ಬಿಟ್ಟ ಅವನು ಆ ಪಂಡಿತ್ತು ಅವನ ಸುತ್ತಮುತ್ತ ಹುಡುಗರು ನಿಟ್ಟಿದ್ದ ಅದಕ್ಕೆ ಮಿಸ್ ಆಗೋದ ಅಣ್ಣ ಈಗ ಅವ್ರ ಹುಡುಗರು ನನ್ನೇ ಹುಡುಕ್ತಿದ್ದಾರಣ್ಣ ದಯವಿಟ್ಟು ಅವರಿಂದ ನನ್ನ ಕಾಪಾಡಿ ಪಾರ್ಥ ನೀನು ಕೂಡ ಈ ಕೆಲಸಕ್ಕೆ ಬಾರದವರ ತರ ಆಗಿಬಿಟ್ಟಿಯಲ್ಲ ನೀನು ಪಾರ್ಥ ಅನ್ನೋ ಹೆಸರನ್ನ ಚೇಂಜ್ ಮಾಡ್ಕೋ ಆ ಹೆಸರು ಸೂಟ್ ಆಗಲ್ಲ ನಿನಗೆ ಜಂಬ ಕೊಚ್ಚಿಕೊಂಡ ಉತ್ತರ ಕುಮಾರನ ಕತೆ ಗೊತ್ತಿದ್ಯಾ ಆ ಹೆಸರು ನಿನಗೆ ಸರಿಯಾಗಿ ಸೂಟ್ ಆಗುತ್ತೆ ಆ ಹೆಸರು ಇಟ್ಕೋ ನನ್ನನ್ನ ಅಷ್ಟು ಕೇವಲವಾಗಿ ನೋಡಬೇಡಿ ಅಣ್ಣ ಶ್ರೀನ ಹೊಡೆದಾಕೋದಕ್ಕೆ ಒಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದೆ ನಾನು ಅನ್ನೋದನ್ನ ಮರಿಬೇಡಿ ಈ ಸಲ ಮಿಸ್ ಆದ್ರೇನಂತೆ ಅವನ್ನ ಸಾಯಿಸೋದು ನಾನೇ ನೋಡ್ತಾ ಇರಿ ಆಯ್ತು ಅದನ್ನು ನೋಡೋಣ ನೀನು ಒಬ್ಬನೇ ಇಲ್ಲಿ ಹೋಗಬೇಡ ಪ್ರಾಣ ಜಾಗೃತೆ ಮಾಡ್ಕೋ ಪಂಡಿತ್ ಕಡೆಯವರು ನಿನ್ನ ಮೇಲೆ ಕಣ್ಣಿಟ್ಟಿದ್ದಾರೆ ಇಲ್ಲೊಂದಿಷ್ಟು ವೇಸ್ಟ್ ಬಾಡಿಗಳು ಇದಾವಲ್ಲ ಜೊತೆಯಲ್ಲಿ ಇಟ್ಕೋ ಸಹಾಯಕ್ಕಾದೀತು ಅಲ್ಲಿಂದ ಅವನನ್ನ ಹೇಗೆ ಎತ್ತಾಕೊಂಡು ಬರುವುದು ಅಂತ ನಾನು ಪ್ಲಾನ್ ಮಾಡ್ತೀನಿ ಎಷ್ಟು ದಿನ ತಪ್ಪಿಸಿಕೊಳ್ತಾನ ಅವನು ದೇವರ ಆಶೀರ್ವಾದನ ಜೊತೆಯಲ್ಲಿ ಇಟ್ಕೊಂಡೇ ಓಡಾಡ್ತಾನ ಅವನು
ಒಂದು ಒಳ್ಳೆಯವನ ನಡೆಸೋದು ನಿನಗೆ ಸೂಟ್ ಆಗೋದಿಲ್ಲ ಪ್ರದೀಪ. ನಿನಗೆ ಹೇಳ್ತಾ ಇರೋದು ಮಣ್ಣು ತಿನ್ನೋ ಕೆಲಸ ಮಾಡಿದೆ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಡ್ಯಾಡ್ ಉಗ್ರ ರೂಪ ತಾಳಿದ್ದೀರಾ? ನಿಮ್ಗೆ ಸೂಟ್ ಆಗಲ್ಲ. ಏನು ಇಂಡೈರೆಕ್ಟ್ ಆಗಿ ನನ್ನ ಕೆಟ್ಟವನು ಅನ್ನೋ ಥರ ಇದೆ? ಇಂಡೈರೆಕ್ಟ್ ಆಗಿ ಅಲ್ಲ, ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ. ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಳ್ಳೋ ಜಾತಿ ನಿಂದು. ಹೆಂಡ ಕುಡಿದು ಮಂಗನಿಗಿಂತ ಒಂದು ಕೈ ಮೇಲು ಅನ್ನೋ ಹಾಕಿ ಬಿಹೇವ್ ಮಾಡ್ತಾ ಇದೆಯಾ ನೀನು? ನಿನ್ನ ಧರ್ಮಾಧಿಕಾರಿ ಮಾಡಬೇಕು ಅನ್ನೋ ನನ್ನ ಕನಸಿಗೆ ಬೆಂಕಿ ಬೆಂಕಿ ಹಚ್ತಾ ಇದೆಯಾ ನೀನು? ಧರ್ಮಾಧಿಕಾರಿ ವಿಷಯ ಬಿಡಿಡೆ. ಈಗ ನೀವು ಕೋಪ ಮಾಡ್ಕೊಳ್ಳೋದಕ್ಕೆ ಕಾರಣ ಏನು? ಏನಾಯ್ತೀಗ? ಏನು ಧರ್ಮಾಧಿಕಾರಿ ವಿಷಯ ಬಿಟ್ಟು ಬಿಡ್ಬೇಕಾ? ಏ, ಅದನ್ನ ನಂಬ್ಕೊಂಡು ನಾನು ಈಗ ನಾನು ಅದನ್ನ ನಂಬ್ಕೊಂಡಿಲ್ಲ. ಅದು ನಂಗೆ ಬೇಕಾಗಿಲ್ಲ. ಶಾಂತನು ಧರ್ಮಾಧಿಕಾರಿ ಆಗದೆ ನ್ಯಾಯ. ಈ ಮಾತನ್ನ ನೀನ್ ಹೇಳ್ತಾ ಇದೀಯ? ನನ್ನ ಮಗ ಪ್ರದೀಪ ಹೇಳ್ತಾ ಇದ್ದಾನ. ನಿನ್ನ ರಾಜ ಮಾಡ್ಬೇಕು ಅಂತ ಎಷ್ಟು ಆಸೆ ಪಟ್ಟಿದ್ದೆ ನಾನು. ಆದ್ರೆ ನೀನ್ ಹೀಗೆ ಮಂಗನಾಗ ಆಡ್ತಾ ಇರೋದು ನೋಡಿದ್ರೆ ಶಾಂತನ ನಡೆಸೋ ದರ್ಬಾರ್ನಲ್ಲಿ ಮಂತ್ರಿ ಪಟ್ಟ ಅಲ್ಲ ಸೇವಕನ ಪಟ್ಟನು ನಿನಗೆ ಸಿಗಲ್ಲ. ಕಾಲಾಯ ತಸ್ಮೈ ನಮಃ. ಶರಣಾಗತಿಯ ಮುಖ್ಯ ಗುಣವೇ ಶಾಂತಿ. ಪ್ರತಿಯೊಬ್ಬರಿಗೂ ಕೂಡಲೇ ಆಗ್ಬೇಕು ಅಂದ್ರೆ ಹೇಗೇಡ? ಸ್ವಲ್ಪ ಸ್ವಲ್ಪ ತಾಳ್ಮೆ ವಹಿಸಿ ನೋಡಿ, ದೇವರು ತಾನಾಗ ತಾನೇ ಕೊಡ್ತಾನೆ. ಗುಂಡ ಹಾಕಿದೆ ಹೇಗೆ? ನಾನು ಹೇಳಕ್ ಬಂದಿರೋದು ಶಾಂತನ ಬಗ್ಗೆ ನೀನು ಸ್ವಲ್ಪ ಹುಷಾರಾಗಿರು ಅಂತ. ರಾಧಿಕಾನೇ ತೀರ್ಕೊಡ್ಲಿ ಅಂತ ಅವನು ಹೇಳಿರೋ ಉದ್ದೇಶದಿಂದ ಬೇರೆ ಏನೋ ಉದ್ದೇಶ ಇದೆ. ಅವನು ಹುಟ್ಟಿರೋದೇ ನಮ್ಮನ್ನು ಕಾಡೋದಕ್ಕೆ ಪ್ರದೀಪ. ನಾವು ಪರಿಶುದ್ಧರಾಗಿ ಜನಿಸುತ್ತೇವೆ, ಆಮೇಲೆ ಮೋಹ, ಕೋಪ, ಕೆಟ್ಟ ಆಲೋಚನೆಗಳು ಇವುಗಳನ್ನು ಕಲಿಯುತ್ತೇವೆ. ನಾವು ಮಗು ಮಗುವಿನಂತಾಗಬೇಕು. ನೋಡಿ, ಶಾಂತನು ಕೆಟ್ಟವನಾಗಿದ್ದ, ಆದ್ರೆ ಈಗ ಅವನು ಒಳ್ಳೆಯವನಾಗಿದ್ದಾನೆ, ಬದಲಾಗಿದ್ದಾನೆ. ನಾವು ಅವನನ್ನ ನಂಬಲೇಬೇಕು. ಏನೋ ನನಗೆ ಗೀತೋಪದೇಶ ಮಾಡ್ತಾ ಇದೀಯಾ? ಭವಿಷ್ಯವನ್ನ ಮೊದಲೇ ಊಹಿಸಬಲ್ಲವನು ಆ ಪರಿಣಾಮಗಳನ್ನ ಊಹೆ ಮಾಡ್ತಾನೆ. ಅಂದ್ರೆ ಎಲ್ರಿಗಿಂತ ಡಿಫ್ರೆಂಟ್ ಆಗಿ ಯೋಚನೆ ಮಾಡಿದ್ರೆ ಮಾತ್ರ ಸಕ್ಸಸ್ ಸಿಗೋದು. ಮನುಷ್ಯ ತನ್ನ ಪರಿಶ್ರಮದ ಮಿತಿಯನ್ನು ಅರಿತಾಗಲೇ ಭಗವಂತನಲ್ಲಿ ಶರಣಾಗೋದು. ಡ್ಯಾಡ್ ಒಂದು ನಿಮಿಷ. ನಾವು ಶರಣಾದಾಗ ಮಾತ್ರ ದೇವರು ನಮ್ಮ ಜವಾಬ್ದಾರಿ ತಗೋತಾನೆ ಅಂತ ಎಲ್ಲೋ ಓದಿದ ನೆನಪು. ಶರಣು ಅಂದಾಗ ಮಾತ್ರ ನಮ್ಗೆಲ್ಲ ಸಿಗುತ್ತೆ. ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಡ್ಯಾಡ್, ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ದಿವ್ಯವಾದ ಆತ್ಮವಿದೆ. ಆ ಆತ್ಮದ ಅನುಭವವಾದಾಗ ಮಾತ್ರ ನಮಗೇನು ಬೇಕಾಗೋದಿಲ್ಲ. ಹಣ, ಆಸ್ತಿ, ಅಧಿಕಾರ, ಏನು ಏನೂ ಬೇಕಾಗಲ್ಲ. ಸರಿ ಡ್ಯಾಡ್, ಸ್ವಲ್ಪ ಮಾತು ಕಂಟ್ರೋಲ್ಗೆ ಸಿಗ್ತಾ ಇಲ್ಲ. ಡ್ಯಾಡ್ ಅಲ್ಲ ಡ್ಯಾಡ್. ಅಯ್ಯೋ ಡ್ಯಾಡ್, ನೋಡಿ, ಈ ಪ್ರಪಂಚದಲ್ಲಿ ಯಾವುದು ಶಾಶ್ವತ ಅಲ್ಲ. ಈ ಪ್ರಪಂಚದಲ್ಲಿ ಅಧಿಕಾರ, ಹಣ ಬರುತ್ತೆ ಹೋಗುತ್ತೆ. ದೈವತ್ವ ಒಂದೇ ಶಾಶ್ವತವಾಗಿರುತ್ತೆ ಪ್ರದೀಪ. ಕಂಟ್ರೋಲ್ ಮ್ಯಾನ್.
ಆದಷ್ಟು ಬೇಗ ನನ್ನ ಗುರಿ ತರಬೇಕು ಅನ್ನೋ ಫಾಸ್ಟ್ಗೆ ನೀನು ಸರಿ ಹೋಗಲ್ಲ ಶಾಂತನು. ನನ್ನ ದೃಷ್ಟಿ ಏನಿದ್ರೂ ನಿನ್ನನ್ನು ಧರ್ಮಾಧಿಕಾರಿ ಪೀಠದ ಹತ್ರ ಕಳಿಸಬಾರದು. ನಿನ್ನ ಅನಗತ್ಯ ಸ್ನೇಹಕ್ಕೆ ನಾನು ಪ್ರಾಮುಖ್ಯತೆ ಕೊಡೋದಿಲ್ಲ. ಡಾಕ್ಟ್ರೆ, ನಮ್ಮ ಶ್ರೀ ಹೇಗಿದ್ದಾನೆ ಡಾಕ್ಟ್ರೆ? ಅವ್ನ ಪ್ರಾಣಕ್ಕೇನು ಅಪಾಯ ಇಲ್ಲ ತಾನೆ? ಜೀವಕ್ಕೇನು ಅಪಾಯ ಇಲ್ಲ, ಈಸ್ ಔಟ್ ಆಫ್ ಡೇಂಜರ್. ಆದ್ರೆ ಏನಾಯ್ತು ಮಾರಾಯ್ರೆ, ಏನಾಯ್ತು ಡಾಕ್ಟ್ರೆ ಪ್ಲೀಸ್? ಅವರು ನಿಮ್ಮ ಮಗನಾ? ಹೌದು ಶ್ರೀ, ನನ್ನ ಮಗ. ಅವನಿಗೇನಾಯ್ತು? ತಲೆಗೆ ಪೆಟ್ಟು ಬಿದ್ದಿರೋದ್ರಿಂದ ಹಳೆ ನೆನಪೆಲ್ಲ ಹೋಗಿರೋ ಚಾನ್ಸಸ್ ಇದೆ. ಚಿಕ್ಕಪ್ಪ, ಇದೆಲ್ಲ ಹೇಗಾಗೋಕೆ ಸಾಧ್ಯ? ಆ ಮನೆ ಹಾಳಿ ವಿಶಾಖ ನಮ್ಮ ಮನೇಲಿ ಇದ್ಲಲ್ಲ, ಆಗ ನಮಗೂ ಗೊತ್ತಾಗದೆ ನಮ್ಮನೆ ವಿಷಯನ ಕೋರ್ಟಿಗೆ ತಗೊಂಡು ಹೋಗಿದ್ಲು. ಅದ್ರ ಪ್ರತಿಫಲ ಇದು. ಹಾಗಾದ್ರೆ ಕಾನೂನಿನ ಪ್ರಕಾರ ರಾಧಿಕಾ ವಿಷಯ ಹೇಳ್ತೀನಿ ಅಲ್ಲ? ಅಂದ್ರೆ ಇವತ್ತು ರಾಧಿಕಾ ತೀರ್ಪು ಹೇಳೋ ಹಾಗೆ ಇಲ್ಲ.